नमस्ते नम्म हेसरु ए सुरेंद्र नायडु नावु वंश पार्य पार्यवागि हिंदी कालदिंदलू नावु औषधि कोड्ता बर्ता इदीवि आदरे इवत्तिन दिन ಒಂದು ಒಳ್ಳೆ ಸುದ್ದಿ ನಿಮಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮುಂದಕ್ಕೆ ಬಂದಿದ್ದೀನಿ ಆದರೆ ಇವತ್ತಿನ ದಿನ ವಿಷಯ ಏನಂತಂದ್ರೆ ತುಂಬ ಜನರಿಗೆ ಮಕ್ಕಳಿಲ್ಲ ಮದುವೆ ಆಗಿರುತ್ತದೆ ಒಂದು ವರ್ಷ ಆಗಿರುತ್ತೆ ಮೂರು ವರ್ಷ ಆಗಿರುತ್ತೆ ನಾಲ್ಕು ವರ್ಷ ಆಗಿರುತ್ತೆ ಎಷ್ಟು ವರ್ಷ ಆದ್ರೂ ಮಕ್ಕಳು ಇರಲ್ಲ ಬಟ್ ಅವರು ಹೇಳೋದು ಏನಂತಂದ್ರೆ ಮಕ್ಕಳು ಇಲ್ಲ ಅಂತ ಮಟ್ಟಿಗೆ ಹೇಳ್ತಾರೆ ಮಕ್ಕಳು ಇಲ್ಲದಿರೋ ಕಾರಣ ತುಂಬಾನೇ ಇದೆ ಕೆಲವರಿಗೆ ಗನಸರಲ್ಲಿ ವೀರ್ಯಕಣ ಲೋಪ ಇರ್ತದೆ ಗರ್ಭಕೋಶ ತೊಂದರೆಗಳು ಇರ್ತವೆ ಆಮೇಲೆ ಎಗ್ಸ್ ಡೆವಲಪ್ಮೆಂಟ್ ಆಗಲ್ಲ ಪಿಸಿಓಡಿ ಪ್ರಾಬ್ಲಮ್ ಈ ತರ ಹೇಳ್ಕೊ ಬಂದ್ರೆ ಸುಮಾರು ಹಲವಾರು ತೊಂದರೆಗಳಿಂದ ಮಕ್ಕಳು ಆಗಲ್ಲ ಆದರೆ ಈ ಸಮಸ್ಯೆಯಿಂದ ಅವರಿಗೆ ತುಂಬಾನೇ ತೊಂದರೆಗಳು ಇರ್ತವೆ ಯಾರಾದರೂ ಅತ್ತೆ ಮಾವ ಕಾಟ ಸುತ್ತುಮುತ್ತು ಇರೋವ್ರನಿಂದನೂ ಮಾತು ಅವ್ರಿಗೆ ಬರ್ತಾ ಇರುತ್ತೆ ಮಕ್ಕಳಿಲ್ಲ ಅಂತ ಆದರೆ ಋಣಾನ ಬಂಧ ರೂಪೇನ ಪಶುಪತಿ ಸುತಾಲಯ ಸುತುಲು ಅಂದರೆ ಮಕ್ಕಳು ಋಣಾನ ಬಂಧನೂ ಇರಬೇಕು ಆದರೆ ಇವತ್ತಿನ ದಿನ ನಿಮಗೆ ತಿಳಿಸ್ಕೊಡೋದು ಅಂತ ಏನಂತಂದರೆ ಮೊದಲು ಮಕ್ಕಳು ಇಲ್ಲಿರೋಕ್ಕೆ ಅವರಿಗೆ ಕೆಲವರಿಗೆ ವೀರ್ಯಕಣ ದೋಷಗಳು ಇರೋವರಿಗೆ ಸಿಂಪಲ್ ಒಂದು ಟ್ರಿಪ್ ತೋರಿಸ್ತಾ ಇದ್ದೀನಿ ಇದನ್ನು ನೀವು ಸಕ್ಕಾಗಿ ನೋಡಿಕೊಂಡು ಹಳ್ಳಿ ಕಡೆ ಇರೋವರಾಗಲಿ ಸಿಟಿದಲ್ಲಿ ಇರೋವರಾಗಲಿ ಎಲ್ಲೇ ಇದ್ದರೂ ನಮಗೆ ಬೇಕಾಗಿರೋದು ಆಲದ ಮರ ಇದಕ್ಕೆ ವಟಾವೃಕ್ಷ ಅಂತ ಹೆಸರು ಈ ವಟಾವೃಕ್ಷದಿಂದ ಹೆಂಗೆ ನಾವು ಸಂತಾನ ಪಡೆಯೋಕ್ಕೆ ಸಾಧ್ಯತೆ ಇದೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ ಇದಕ್ಕೆ ಬೇಕಾಗಿರೋದು ಮೊದಲನೇದು ಬಾಳೆಹಣ್ಣು ಈ ಪಚ್ಚ ಬಾಳೆಹಣ್ಣು ಅನ್ನೋದು ಒಂದು ಬಾಳೆಹಣ್ಣು ತಗೊಳ್ಳಿ ಈ ಬಾಳೆಹಣ್ಣು ತಗೊಂಡು ಈ ವಟಾವೃಕ್ಷ ಹಾಲದ ಮರ ಹತ್ರ ಹೋಗ್ಬಿಟ್ಟು ಮುಮ್ಮಾರು ಮೂರು ಟೈಮು ಪ್ರದರ್ಶನ ಮಾಡಿಬಿಟ್ಟು ಇದಕ್ಕೆ ನಿಮ್ಮ ಸಂಕಲ್ಪ ಹೇಳಿಕೊಂಡು ಇದರಿಂದ ಏನು ಮಾಡಬೇಕು ಅಂತ ಅಂದರೆ ಇಲ್ಲಿ ನೋಡಿ ಮರಗೆ ಎಲ್ಲಾದರೂ ಒಂದು ಕಡೆ ಈ ಥರ ಹೊಡಿಬೇಕು ಇಲ್ಲಿ ನೋಡಿ ಈ ಥರ ಹೊಡೆದಾಗ ಚಚ್ಚಿದಾಗ ಈ ಥರ ಚಚ್ಚಿದಾಗ ಏನಾಯ್ತದೆ ಅಂದರೆ ಹಾಲು ಬರುತ್ತೆ ಇಲ್ಲಿಂದ ಕೆಲವು ಹಾಲು ಬರುತ್ತೆ ನೋಡ್ತಾ ಇದ್ದಲಾಗೆ ಹಾಲು ಬರುತ್ತೆ ಈ ಥರ ಹಾಲು ಬಂದಾಗ ಈ ಹಾಲನ್ನು ನಾವು ಹೆಂಗೆ ಉಪಯೋಗಿಸ್ಕೋಬೇಕು ಅಂತ ಅಂದರೆ ಬಾಳೆಹಣ್ಣು ಇಲ್ಲಿ ನೋಡಿ ಈ ಥರ ಇರೋ ಒಂದು ಪಚ್ಚ ಬಾಳೆಹಣ್ಣು ನಾವು ದಿನ ಮನೆಯಲ್ಲಿ ಇಟ್ಕೊಂಡಿರೋಂಥ ಒಂದು ಬಾಳೆಹಣ್ಣಿನಿಂದ ಈ ಗನಸರಾಗಲಿ ಹೆಣಸರಾಗಲಿ ಏನೋ ನಮ್ಮಲ್ಲಿ ತೊಂದರೆ ಇದ್ದಾಗ ಈ ಬಾಳೆಹಣ್ಣು ಅರ್ಧ ಸಾಕು ಈ ಥರ ಒಂದು ಅರ್ಧ ಹಣ್ಣು ತಗೋಬೇಕು ಆಮೇಲೆ ಯಾವುದಾದ್ರೂ ಒಂದು ಕಡ್ಡಿ ನಿಮ್ಮ ಒಳ್ಳೆ ಉತ್ತರೇನ ಕಡ್ಡಿ ಆಗಲಿ ಯಾವುದೋ ಒಂದು ಕಡ್ಡಿ ಶುಭ್ರ ನೀಟಾಗಿರೋ ಒಂದು ಕಡ್ಡಿ ಈ ಬಾಳೆಹಣ್ಣು ಈ ಥರ ಹೋಲ್ ಮಾಡ್ಕೋಬೇಕು ಇಲ್ಲಿ ನೋಡಿ ಈ ಥರ ಹೋಲು ಈ ಹೋಲ್ ಮಾಡಿಕೊಂಡು ಈ ಹಾಲಿದೆಯಲ್ಲ ಈ ಥರ ಬಂದಿರೋ ಒಂದು ಹಾಲು ಇದು ತುಂಬ ನೋಡಿ ನೋಡಿ ಈ ಥರ ಇರೋ ಹಾಲನ್ನು ಇದು ಒಳಗಡೆಗೆ ಒಂದೊಂದು ಚೂರೆ ತುಂಬಬೇಕು ಫುಲ್ಲು ಇದು ಹೋಲೆಲ್ಲ ತುಂಬ ತುಂಬವರೆಗೂ ಈ ಥರ ಹಾಲು ತೆಗೆದು ಇದಕ್ಕೆ ಇಟ್ಬಿಟ್ಟು ಇದಕ್ಕೆ ಚಿಗುರು ಬರುತ್ತೆ ಇದರದ್ದೇ ಮರದ್ದು ಆಲದ ಮರದ್ದು ಒಂದು ಚಿಗುರು ಮೊಗ್ಗೆ ಇಲ್ಲಿ ನೋಡಿ ಈ ಥರ ಮೊಗ್ಗೆ ಇರುತ್ತೆ ಈ ಮೊಗ್ಗೆ ಈ ಥರ ನಾವು ಕಟ್ ಮಾಡ್ಕೋಬೇಕು ನೋಡಿ ಈ ಥರ ಮೊಗ್ಗೆ ಇರುತ್ತೆ ತುಂಬಿರ ಒಂದು ಇದಕ್ಕೆ ಬಾಳೆನಲ್ಲಿ ಈ ಥರ ತುಂಬಿಡ್ಬೇಕು ತುಂಬ ಹಾಕಿರೋ ಹಾಲು ಇರೋ ಅಂಥ ಒಂದು ಬಾಳೆಹಣ್ಣು ಇದು ಎಂಥ ಸೈಡ್ ಎಫೆಕ್ಟ್ ಇರಲ್ಲ ಎಂಥನೂ ತೊಂದರೆ ಇರಲ್ಲ ಯಾವುದಕ್ಕೆ ಒಂದು ಸಣ್ಣ ತೊಂದರೆ ಇಲ್ಲ ಅಂತ ನಾನು ಹೇಳಬಲ್ಲ ಇದು ಈ ಥರ ಮಾಡಿಕೊಂಡಿರೋ ಒಂದು ಬಾಳೆಹಣ್ಣು ಬೆಲೆಗತ್ತು ಏನು ತಿನ್ನೋಕ್ಕೆ ಮುಂಚೆಯೇ ಖಾಲಿ ಹೊಟ್ಟೆದಲ್ಲಿ ಈ ಥರ ತಗೊಂಡಿರೋ ಒಂದು ಇದಕ್ಕೆ ಅವ್ರೇನು ಮಾಡಬೇಕು ಸಿಪ್ಪೆ ಸಮೇತ ಇದು ಸಿಪ್ಪೆ ಹೆಂಗೆ ಇರ್ತದೋ ಸಿಪ್ಪೆ ಸಮೇತ ನಾನು ತಿಂದು ತೋರಿಸ್ತೀನಿ ಎಂಥ ಸೈಡ್ ಎಫೆಕ್ಟ್ ಇರಲ್ಲ ಈ ಹೆಣ್ಮಕ್ಕಳು ಆದರೆ ಮುಟ್ಟು ಆಗಿ
ಆಗಿದ್ದಿಂದ ನಿಂದಲೂ ಐದು ದಿನ ಫಸ್ಟ್ ದಿನದಿಂದನೂ ಐದು ದಿನ ಬೆಳಗ್ಗೆ ಖಾಲಿ ಹೊಟ್ಟದಲ್ಲಿ ಈ ಥರ ತಗೊಂಡ್ರೆ ಗರ್ಭಕೋಶದಲ್ಲಿ ಇರೋಂಥ ಒಂದು ಸಮಸ್ಯೆಗಳು ಹೊರಟೋಗುತ್ತೆ. ಅದೇ ಗಂಡಸರಿಗೆ ವೀರ್ಯ ದೋಷಗಳು ಹೊರಟೋಗುತ್ತೆ. ಇದೇ ಅಲ್ಲದೆ ಕೆಲವರಿಗೆ ಹೊಟ್ಟೆದಲ್ಲಿ ನೀರು ಗುಳ್ಳೆ ಅಂತ ಇರ್ತೀವಿ, ಆ ಗುಳ್ಳೆಗಳು ಇರ್ತವೆ ಹೊಟ್ಟೆ ಒಳಗಡೆ. ಆ ಗುಳ್ಳೆ ಇರೋರು ಗರಿಕೆ ಎಲ್ಲ ಹಳ್ಳಿ ಕಡೆಯೂ ಎಲ್ಲ ಊರದಲ್ಲಿನೂ ಎಲ್ಲ ತೋಟದಲ್ಲಿನೂ ರೋಡ್ ಪಕ್ಕದಲ್ಲಿ ಎಲ್ಲಿ ನೋಡಿದ್ರೂ ಸಿಕ್ಕ ಅಂತ ಒಂದು ಗರಿಕೆ ತಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಹರಿದ್ಬಿಟ್ಟು ಒಂದು ಉಂಡೆ ಮಾಡಿ ಜ್ಯೂಸ್ ಮಾಡಿಕೊಂಡು ಹಿಂಡ್ಬಿಟ್ರೆ ರಸ ಬರುತ್ತೆ. ಬೆಳಿಗ್ಗೆನೂ ಅದನ್ನು ಕುಡಿದ್ರೆ 41 ದಿನ ಒಳ ಗರ್ಭಕೋಶ ಫುಲ್ಲು ಶುದ್ಧಿ ಆಗುತ್ತೆ. ಇದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಕುಮಾರಿ ಅಲೋವೀರಾ ಅಂತ ಹೇಳ್ತೀವಿ, ಇದನ್ನು ತಂದು ಅದನ್ನು ಸೇವನೆ ಮಾಡಿದ್ರೆ ಒಳಗೆ ಇರೋಂಥ ಗಾಯಗಳು ಆಗಲಿ ಹುಣ್ಣಾಗಲಿ ಗರ್ಭಕೋಶ ದೋಷಗಳೆಲ್ಲ ಹೋಗುತ್ತೆ. ಇದು ಬಿಟ್ಬಿಟ್ಟು ಹಂಗ ಒಂದು ನಿಮಗೆ ನಾವು ತೋರಿಸಬಲ್ಲ ಉತ್ತರೇಣಿ, ಉತ್ತಮ ಸಂತಾನ ಪಡೆಯಲು ಉತ್ತರೇಣಿ ಗಿಡ. ಇಲ್ಲಿ ನೋಡಿ ಹಲವಾರು ಇದೆ, ಒಂದಲ್ಲ ಎರಡಲ್ಲ ಮೂರಲ್ಲ ಸುಮಾರು ಇದ್ದಾವೆ. ಯಾವುದಾದ್ರೂ ಬಳಸಿದ್ರೂ ಸರಿಯಾಗಿ ಬಳಸಿದಾಗ ಅವರಿಗಿರೋ ಒಂದು ಸಂತಾನ ಸಮಸ್ಯೆ ದೂರವಾಗಿ ಅವ್ರಿಗೆ ಸಂತಾನ ಪ್ರಾಪ್ತಿ ಆಗತ್ತೆ. ಅದಕ್ಕಾಗಿ ನೋಡ್ಕೊಳ್ಳಿ ಉತ್ತರೇಣಿ, ಇದು ಭಾಳ ಒಳ್ಳೆ ಗಿಡ. ಇದರಿಂದ ಹಲವಾರು ಉಪಯೋಗ ಮಾಡ್ಕೋಬೋದು, ಫೈಲ್ಸ್ಗೆ ಮಾಡ್ಬೋದು, ಸಂತಾನಗಾಗತ್ತೆ. ಈ ಹೆಣ್ಮಕ್ಕಳಿಗೆ ಹಲವಾರು ದೋಷಗಳಕ್ಕೂ ದೂರ ಮಾಡೋಂಥ ಗಿಡ ಈ ಉತ್ತರೇಣಿ. ಅದಕ್ಕೆ ಉತ್ತಮ ಫಲಿತ ಪಡಿಬೇಕು ಅಂತಂದು ಉತ್ತರೇಣಿ ಉಪಯೋಗಿಸ್ಕೋಬೋದು. ಮತ್ತು ಕೆಲವರಿಗೆ ವಾಕ್ ಸುದ್ದಿ ಇರಲ್ಲ, ಏನೇ ಮಾಡಿದ್ರೂ ವಾಕ್ ಸುದ್ದಿ ಬೇಕು. ಈ ಒಂದು ಕಡ್ಡಿ ಕಟ್ ಮಾಡಿಕೊಂಡು ಹಲ್ಲು ರುಜುಕೊಂಡ್ರೂ ವಾಕ್ ಸುದ್ದಿ ಆಗುತ್ತೆ. ಇವಾಗ ನಿಮಗೆ ಒಂದು ಎಂಥ ಸೈಡ್ ಎಫೆಕ್ಟ್ ಇರಲ್ಲ ಅನ್ನೋದಕ್ಕೆ ತೋರಿಸೋಕೆ ನಿಮ್ಮ ಮುಂದೆ ನಾವು ಬಂದಿರೋ, ನಾನೇ ತಿಂದು ತೋರಿಸ್ತಾ ಇದ್ದೀನಿ ನಿಮ್ಮ ಧೈರ್ಯಕ್ಕೋಸ್ಕರ. ಚಿಪ್ಪೆ ಅನ್ನೋದು ಈ ಥರ ತೆಗಿಬಾರ್ದು ನೋಡಿ, ಈ ಥರ ಇಟ್ಕೊಂಡು ಹಾಲು ಮಗ್ಗೆ ಸಮೇತ ಪತ್ತಿ ದಿನಲು 21 ದಿನ ಆದರೂ ಖಂಡಿತ ಮಾಡಲೇಬೇಕು. ಆವಾಗ ಸಂಪೂರ್ಣ ಪದ ನಿಮ್ಗೆ ಸಿಕ್ಕುತ್ತೆ. ಅದು ಬಿಟ್ಬಿಟ್ಟು ಒಂದು ದಿನ ಎರಡು ದಿನ ಮಾಡಿದ್ದೀವಿ ನಮ್ಗೆ ಸಂತಾನ ಆಗಿಲ್ಲ ಅಂತ ಅಂದರೆ ಆಗೋದಿಲ್ಲ. ನಮ್ಮಲ್ಲೇ ದೋಷಗಳು ಹೋಗಬೇಕು ಅಂತಂದರೆ ಕೆಲವಾರು ದಿನ ಇದನ್ನು ಖಂಡಿತ ಮಾಡಿದರೆ ಸಾಧ್ಯತೆ ಇದೆ. ಮಿಸ್ ಮಾಡ್ಕೋಬೇಡಿ, ಇದು ನಿಮ್ಮೂರಲ್ಲಿ ಸಿಕ್ಕೋದು, ನಿಮ್ಮ ಕಡೆ ಸಿಕ್ಕವು. ದಯವಿಟ್ಟು ಎಲ್ಲರನ್ನು ಮಾಡಿಕೊಂಡು ಸಂತಾನ ಪ್ರಾಪ್ತಿ ಎಲ್ಲರಿಗೂ ಆಗಲಿ ಅಂತ ಬಯಸ್ತಾ ನಿಮ್ಮ ಎಲ್ಲರಿಗೂ ನಮಸ್ಕಾರಗಳು, ನಮಸ್ತೆ.